ಆರ್ಥೋಟೈಟಿಸ್ಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಇದರ ಆಯಿಲ್. ಓಕೆ, ಇದು ಆಯಿಲ್ ಎಷ್ಟು ಅನುಕೂಲ ಅಂತಂದ್ರೆ ಆಕ್ಚುಲಿ ಮೆಡಿಸಿನ್ ಮಾಡ್ತಾರೆ ಅಂತ ಹೇಳ್ತಾರೆ. ಆರ್ಥೋಟೈಟಿಸ್ಗೆ ಸ್ಪೆಷಲಿ ಆರ್ಥೋಟೈಟಿಸ್ಗೆ ಇದು ಒಳ್ಳೇದು ಅಂತ ಹೇಳ್ತಾರೆ. ಆಂಧ್ರ ಫಿಶ್ಗಳೆಲ್ಲ ಬೇರೆ ತರ ಇರುತ್ತೆ. ಮಂಗಳೂರು ಫಿಶ್ ಆಕ್ಚುಲಿ ಚಂದ. ಅರಬ್ಬಿ ಸಮುದ್ರದ ಮೀನುಗಳಿಗೆ ಮೀನ್ ಟೇಸ್ಟೇ ಬೇರೆ, ಆಮೇಲೆ ಬಂಗಾಳ ಕೊಳ್ಳಿ ಮೀನ್ ಟೇಸ್ಟೇ ಬೇರೆ. ಇವಾಗ ಸಮುದ್ರ ಮೀನ್ ಏನಂತಂದ್ರೆ ಒಂದೇ ಇದರಲ್ಲಿ ಇರಲ್ಲ, ರೇಟಲ್ಲಿ ಇರಲ್ಲ, ಪ್ರೈಸ್ ಬೇರೆ ಆಗ್ತಾರೆ. ಈ ಡ್ಯಾಮ್ದು ಮತ್ತೆ ಈ ಕೆರೆ ಮೀನುಗಳಲ್ಲಿ ಏನಿದೆಯೋ ಅದೆಲ್ಲ ಒಂದೇ ರೇಟ್ ಫಿಕ್ಸ್. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಗಿರಿನಗರ ಬಂದಿರುವಂಥದ್ದು. ಆವಲಹಳ್ಳಿ BDA ಪಾರ್ಕ್ ಇದೆ, ಅದರ ಅಪೋಸಿಟಲ್ಲೇ ಕುಂದಾಪುರ ಫಿಶ್ ತವಾ ಫ್ರೈ ಅಂತ ಅದ್ಭುತವಾಗಿರೋಂಥ ಫಿಶ್ ತವಾ ಫ್ರೈ ಮಾಡ್ತಾ ಇದ್ದಾರೆ. ಮಿತವಾಗಿ ಮೀನು ಬಳಸೋದ್ರಿಂದ ಹೃದಯಕ್ಕೆ ತುಂಬ ಒಳ್ಳೆಯದಂತೆ, ಮತ್ತು ಚುರುಕಾಗ್ತಾರೆ, ಬುದ್ಧಿ ಚುರುಕಾಗತ್ತೆ ಅಂತ ಹೇಳ್ತಾರೆ. ಸೊ ಮಕ್ಕಳುಗಳಿಗೆ ಬಹಳ ತಿನ್ನಿಸ್ತಾನೆ ಇರ್ತಾರೆ. ಕಣ್ಗೊಳ್ಳೇದು ಅಂತಾರೆ, ಹೃದಯಕ್ಕೆ ಒಳ್ಳೆಯದು ಅಂತಾರೆ, ತುಂಬ ಒಳ್ಳೆಯದೇ, ಮೀನು ಒಳ್ಳೆಯದೇ ಅಂತಲೇ ಹೇಳುವಂಥದ್ದು. ಸೊ ಅದ್ಭುತವಾಗಿರೋಂಥ ತವಾ ಫ್ರೈ ಸಿಗುತ್ತೆ. ಇನ್ನು ಫಿಶ್ ಒಂದೇ ಅಲ್ಲ, ನಮಗೆ ಪ್ರಾನ್ಸ್ ಗೀ ರೋಸ್ಟ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ನನ್ನ ಫೇವ್ರೇಟ್ ಅದು ಪ್ರಾನ್ಸ್ ಗೀ ರೋಸ್ಟ್ ಅನ್ನುವಂಥದ್ದು. ಅದು ಕೂಡ ಟ್ರೈ ಮಾಡಬೇಕು. ತುಂಬ ಐಟಮ್ ಇದೆ, ಯಾವುದನ್ನು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತವಾ ಫ್ರೈ ಕೂಡ ಸೌದೆ ಒಲೆಯಲ್ಲಿ ಮಾಡ್ತಾರೆ. ಇನ್ನು ಟೇಸ್ಟ್ ಬೆಂಕಿನೇ ಇರುತ್ತೆ. ಸೊ ಬನ್ನಿ, ತವಾ ಫ್ರೈ ಕಳಿಸ್ತೀನಿ. ಯೂಟ್ಯೂಬ್ ಒಂದು ಇಷ್ಟ ಅವನಿಗೆ. ನಮಸ್ತೆ ಸರ್, ತಮ್ಮ ಹೆಸರು? ನನ್ನ ಹೆಸರು ಮೊಹಮ್ಮದ್ ಜಬೀವುಲ್ಲಾ ಫ್ರಮ್ ದಾವಣಗೆರೆ. ದಾವಣಗೆರೆಯಿಂದ? ನಾವು ದಾವಣಗೆರೆಯಿಂದ ಕಾರ್ಯನಿಮಿತ್ತ ಇಲ್ಲಿ ದಾವಣಗೆರೆ ಬೆಂಗಳೂರಿಗೆ ಆಗಮಿಸಿದ್ವಿ. ಸೊ ನಮ್ಮ ಅಧ್ಯಕ್ಷರು ಕುಂದಾಪುರ ಫಿಶ್ ತವಾ ಫ್ರೈ ಅಂತ ಹೇಳಿ ಭಾಳ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೂ ನಮ್ಮ ಜೊತೆಲಿ ಕರ್ಕೊಂಬಂದರು ಇಲ್ಲಿ. ಸೊ ಇಲ್ಲಿ ವೆರೈಟೀಸ್ ಆಫ್ ಫಿಶಸ್ ಏನಿದೆ ಫ್ರೈ ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಮನೆ ಮಸಾಲೆ ಉಪಯೋಗಿಸ್ತಿರೋದ್ರಿಂದ ಇದು ಗ್ಯಾಸ್ಟ್ರಿಕ್ಕಿಗಾಗಲಿ ಯಾವುದೇ ಒಂದು ಆರೋಗ್ಯಕ್ಕೆ ಹಾನಿಕರವಲ್ಲದಂತಹ ಮಸಾಲೆ ಸಾಮಾನುಗಳು ಇವರು ಉಪಯೋಗಿಸ್ತಾ ಇದ್ದಾರೆ. ಸೊ ಇಲ್ಲಿಯ ಫಿಶ್ ಏನಿದೆ ಭಾಳ ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಮೇಲೆ ನಾವು ಟೇಸ್ಟ್ ನೋಡೋಣ ಅಂತೇಳಿ ದಾವಣಗೆರೆಯಿಂದ ಬಂದಿದ್ದೇವೆ. ಸರ್, ನಾನು ದಾವಣಗೆರೆಯಿಂದ ಬಂದಿರೋದು. ಆ್ಯಕ್ಚುಲಿ ದಿಸ್ ಇಸ್ ಸೆಕೆಂಡ್ ವಿಸಿಟ್. ಹೌದಾ? ಇದಕ್ಕಿಂತ ಮುಂಚೆ 15 ದಿನ ಮುಂಚೆ ನಾವು ಬಂದಿದ್ವಿ. ಆವಾಗ ನಮಗೆ ಭಾಳ ಟೇಸ್ಟ್ ಇತ್ತು. ಕುಂದಾಪುರ ಏನು ತವಾ ಫಿಶ್ ಫ್ರೈ ಇದೆ, ಭಾಳ ಸಂತೋಷ ಆಯಿತು. ಅದಕ್ಕೆ ನಾವೈತಲ್ಲ ಮತ್ತೆ ಹುಡ್ಕೊಂಬಂದು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬಂದೀವಿ. ಅದು ಬೇಕಾದಷ್ಟು ಹೋಟೆಲ್ಗಳಿದಾವೆ, ಅದು ಅಲ್ಲೇನು ಟೇಸ್ಟಿ ಫುಡ್ ಸಿಗ್ತವೆ. ಬಟ್ ನಾವು ಫಿಶ್ ತಿನ್ಬೇಕಂದ್ರೆ ಏನು ಕುಂದಾಪುರ ತವಾ ಫಿಶ್ ಫ್ರೈ ಇದೆಯಲ್ಲ, ಇಲ್ಲೇ ಬಂದೈತಲ್ಲ ಫಿಶ್ ಟೇಸ್ಟ್ ಮಾಡೋಣ ಅಂತ ಬಂದೀವಿ ಮತ್ತೊಂದ್ಸಲಿ. ಭಾಳ ಸಂತೋಷ. ನೀವು ಒಂದ್ಸಲಿ ಇಲ್ಲಿ ಬಂದು ಟೇಸ್ಟ್ ಮಾಡಿ. ಭಾಳ ರೀಸನೇಬಲ್ ಪ್ರೈಸ್ ಇದೆ ಸರ್. ದರ ಏನಿದೆಲ್ಲ ಭಾಳ ರೀಸನೇಬಲ್ ಇದೆ. ಏನು ಆರಾಮಾಗಿ ತಿನ್ಬೋದು. ಭಾಳ ಚೆನ್ನಾಗಿದೆ. ಟೇಸ್ಟ್ ಇಲ್ಲಿ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಎಲ್ಲದಕ್ಕಿಂತ ಹೈಲೈಟ್ ಅಂದರೆ ಮಸಾಲ ಚೆನ್ನಾಗಿರುತ್ತೆ. ಮಸಾಲ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಇಲ್ಲಿ 3rd ಟೈಮ್ ಬರ್ತಾ ಇರೋದು. ಹೌದಾ? ನಾವು ಫಸ್ಟ್ ಈ ಕಡೆ ಬಂದು ಒಂದ್ಸರಿ ನೋಡ್ಕೊಂಡು ಹೋಗಿದ್ವಿ, ಒಂದ್ಸರಿ ಟೇಸ್ಟ್ ಮಾಡಿದ್ವಿ. ಅದೇ ಕೆಲಸಕ್ಕೆ ನಾವು ಇಲ್ಲಿ ಲಗ್ಗೆರೆಯಿಂದ ಬಂದಿದ್ವಿ. ಲಗ್ಗೆರೆಯಿಂದ ಇಲ್ಲಿ ಟೇಸ್ಟ್ಗೋಸ್ಕರನೇ ಬಂದಿದ್ವಿ. ಇಲ್ಲಿ ನಮ್ಗೆ ಜಾಸ್ತಿ ಇಷ್ಟ ಆಗಿದೆ ಅಂದರೆ ಮಸಾಲ ಜಾಸ್ತಿ ಇಷ್ಟ ಆಗ್ಬಿಟ್ಟಿದೆ. ಮಸಾಲ ಇಷ್ಟ ಆಗುತ್ತೆ. ಅದು ಇಲ್ಲಿ ಎಲ್ಲ ಟೈಪ್ಸ್ ಎಲ್ಲ ಫಿಶ್ ನಾವೆಲ್ಲ ಟೇಸ್ಟ್ ಮಾಡಿದ್ವಿ. ಎಲ್ಲ ಚೆನ್ನಾಗಿದೆ. ಇಷ್ಟು ಖಾಲಿ ಮಾಡಿರೋದು ನೀವೇನಾ? ಹೌದು ಸರ್. ಇಲ್ಲಿ ಟೇಸ್ಟ್ ಹಂಗಿದೆ, ತಿಂತಾ ಇದೆ, ಹೋಗ್ತಾ ಇದೆ. ನಾವೇನು ಇಂಥ ಫಿಶ್ ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಫಿಶ್ ಚೆನ್ನಾಗಿದೆ. ನಮ್ಗೆ ಯಾವ್ದು ಇದ್ರಲ್ಲಿ ಇಷ್ಟ ಆಗಿಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಸರ್ ನಮಸ್ತೆ. ನಮಸ್ತೆ ಸರ್. ನಮಸ್ತೆ. ತಮ್ಮ ಹೆಸರು? ನನ್ನ ಹೆಸರು ಪ್ರಕಾಶ್ ಅಂತ ಸರ್. ಪ್ರಕಾಶ್ ಅವರು? ಹೌದು ಸರ್. ಯಾವಾಗಿಂದ ಶುರುವಾಗಿದ್ದು ಕುಂದಾಪುರ? ಲಾಸ್ಟ್ ಒಂದು 4-5 ಇಯರ್ಸ್ ಆಯಿತು. ಕೋವಿಡ್ಗಿಂತ ಹಿಂದೆ ನಾವು ಶುರು ಮಾಡಿದ್ದು. ಒಂದು 3-4 ಬ್ರಾಂಚಸ್ ಇತ್ತು ನಮ್ದು ಆ್ಯಕ್ಚುಲಿ. ಈಸ್ಟ್ ವೆಸ್ಟ್ ಕಾಲೇಜ್ ರೋಡು, ಬೇರೆ ಕಡೆ ಎಲ್ಲ ಇತ್ತು, ಎಲ್ಲ ಕ್ಲೋಸ್ ಮಾಡ್ಕೊಂಡು ಇವಾಗ ಇದೊಂದು ಇಟ್ಕೊಂಡಿದ್ದೀವಿ ಸದ್ಯಕ್ಕೆ. ಇದೊಂದು ಸದ್ಯಕ್ಕೆ ನಡೀತಾ ಇದೆ. ಇದೊಂದು ನಡೀತಾ 2-3 ಇತ್ತು ಹಂಗಾರೆ? ಹೌದು ಸರ್. ಒಟ್ಟು 3 ಕ್ಲೋಸ್ ಮಾಡಿದ್ದೀವಿ. ಅಂದರೆ ಕೋವಿಡ್ ಟೈಮಲ್ಲಿ ಕ್ಲೋಸ್ ಮಾಡಿದ್ದು. ಕೋವಿಡ್ ಇಂದ ಪ್ರಾಬ್ಲಮ್ ಆಯಿತು. ಹೌದು.
ಸರ್ ಏನೇನೆಲ್ಲ ಸಿಗುತ್ತೆ ನಿಮ್ಮಲ್ಲಿ? ಇಲ್ಲಿ ನಮ್ಮ ಹತ್ರ ಸ್ಪೆಷಲ್ ಅಂತಂದ್ರೆ ಸೀ ಫುಡ್ಗಳು ಸಿಗುತ್ತೆ. ಓಕೆ. ಮೈನ್ ಇನ್ನೊಂದೇನಂತಂದ್ರೆ ನಮ್ಮಲ್ಲಿ ವಿಶೇಷವಾದ ಒಂದು ಮಸಾಲೆ ಇದೆ. 2 ತರ ಮಸಾಲೆ ನಾವು ಮಾಡ್ತೀವಿ. ಒಂದು ಕುಂದಾಪುರ ಶೈಲಿ ಮಸಾಲೆ, ನಾವು ಆಕ್ಚುಲಿ ಕುಂದಾಪುರದವರು ಕುಂದಾಪುರ ಶೈಲಿ ಮಸಾಲೆ ಒಂದು ಮಾಡ್ತೀವಿ. ಇನ್ನೊಂದು ಉಪ್ಪು ಮುಂಚಿ ಮಸಾಲ ಅಂತ ಒಂದು ಗ್ರೀನ್ ಮಸಾಲ ಬರುತ್ತೆ. ಅದು ಮಂಗಳೂರು ಟ್ರೆಡಿಷನಲ್ ಇರೋದು. ಮಂಗಳೂರು ಟ್ರೆಡಿಷನಲ್ ಅದು. ಆಕ್ಚುಲಿ ಮಂಗಳೂರು ಟ್ರೆಡಿಷನಲ್ಲಿ ಮೀನು ಮಸಾಲಲ್ಲಿ ಒಂದು ವೆರೈಟಿ ಮಾಡ್ತಾರೆ, ಅದು ಉಪ್ಪು ಮುಂಚಿ ಮಸಾಲ ಅಂತ. ಅದನ್ನ ಬೇರೆ ತರ ನಾವು ಇಲ್ಲಿ ಅಪ್ಗ್ರೇಡ್ ಮಾಡಿದೀವಿ. ಯಾಕಂದ್ರೆ ಇದು ಈ ಸೈಡ್ ಅವರು ಸ್ವಲ್ಪ ಬೇರೆ ತರ ಕೇಳ್ತಾರೆ. ಮಂಗಳೂರು ಸೈಡ್ ಸ್ವಲ್ಪ ತುಂಬಾ ಮೈಲ್ಡ್ ಇರುತ್ತೆ, ಮಂಗಳೂರು ಕುಂದಾಪುರ ಶೈಲಿ ಎಲ್ಲ. ಈ ಕಡೆ ಸ್ವಲ್ಪ ಕಡಕ್ ಬೇಕಾಗುತ್ತೆ ನಮ್ಮ ಕಡೆ, ಅದು ಬೆಂಗಳೂರು ಕಡೆ. ಸೊ ಉಪ್ಪು ಮುಂಚಿ ಮಸಾಲನ ಗ್ರೀನ್ ಮಸಾಲ ಏನಿದೆಯೋ ಅದನ್ನ ಅಪ್ಗ್ರೇಡ್ ಮಾಡಿದೀವಿ. ಅದರ ವಿಶೇಷತೆ ಏನಂತಂದ್ರೆ ಹೆಣ್ಮಕ್ಳು ಇಷ್ಟಪಟ್ಟೇ ಪಡುವಂಥದ್ದು. ಇವಾಗ ಈ ಮಸಾಲೆ ಫಿಶ್ ತಿಂದ್ರೆ ಹೆಣ್ಮಕ್ಳು ಇದು ಬೇಕು ಅಂತ ಹೇಳ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಲೇಡೀಸ್ ಅಂದ್ರೆ ಮಕ್ಕಳಿಗೆ ಇದು ತುಂಬಾ ಫೇವರೇಟ್. ಈಗ 1 year ಇಂದ ಇದು ಮಾಡ್ತೀವಿ. ಮೊದಲೆಲ್ಲ ಬರೀ ಕುಂದಾಪುರ ಶೈಲಿ ಮಸಾಲೆ ಮಾಡ್ತಿದ್ವಿ. ಇವಾಗ ತೋರಿಸ್ತೀನಿ ಬೇಕಾದ್ರೆ. ಗ್ರೀನ್ ಮಸಾಲ ನಾವು ಅದನ್ನ ಪ್ರಾನ್ಸ್, ಕಿಂಗ್ ಫಿಶ್ ಸ್ಲೈಸು, ಅಂಜಲ್ ಸ್ಲೈಸು, ಆಮೇಲೆ ಬೇರೆ ಬೇರೆ ಕೆಲವೊಂದು ವೆರೈಟಿಗಳಿಗೆ ಮಾತ್ರ ಆ ಮಸಾಲೆನ ಹಾಕ್ತೀವಿ. ಡಿಸ್ಪ್ಲೇಗೂ ಒಂದಷ್ಟು ಇಟ್ಬಿಟ್ಟಿದ್ದೀರಾ? ಹೌದು ಸರ್, ಡಿಸ್ಪ್ಲೇ ಎಲ್ಲ ಇದೆ. ಏನಿದೆ ಅಂತ ಹಂಗೆ ತೋರಿಸ್ಬಿಡಿ. ಸರ್ ಈಗ ಇಲ್ಲಿ ನೋಡಿ, ಇದು ಭಾಷಾ ಅಂತ, ಇದು ರಿವರ್ ಫಿಶ್. ಇದು ಆಕ್ಚುಲಿ ದೊಡ್ಡ ಮೀನು ನಾವೇನ್ ಮಾಡಿದೀವಿ, ಬುಕ್ಲೆಟ್ ಮಾಡಿದೀವಿ. ಓಕೆ. ಬುಕ್ಲೆಟ್ ಅಂದ್ರೆ ಓಪನ್ ಮಾಡಿದೀವಿ. ಓಪನ್ ಮಾಡ್ಬಿಟ್ಟು ಇಡೀ ಮೀನ ನಾವು ಬೇಯಿಸ್ಕೊಡ್ತೀವಿ. ಇದು ಇಲ್ಲ ಅಂದ್ರೆ 1.25 kg ಮೀನು ಇರುತ್ತೆ. 1.25 kg? 1.25 kg. ಬಟ್ ಒಬ್ಬರೇ ಆರ್ಡರ್ ಮಾಡ್ತಾರಾ? ಒಬ್ರು ಆರ್ಡರ್ ಮಾಡಿದ್ರೆ ಹೊಟ್ಟೆ ತುಂಬಾ ತಿನ್ಬಹುದು. ಓಕೆ. ಹೌದಾ? ಹೌದು. ಓಕೆ. ಬಟ್ ಇದನ್ನ ಚಿಕ್ಕದ್ ಮಾಡಿ ಆ ಥರ ಎಲ್ಲ ಕೊಡಲ್ಲ? ಇಲ್ಲ, ಇದನ್ನ ಬೇಕಾದ್ರೆ ಈಗ ಒಂದು ಕಟ್ ಮಾಡೋದಂದ್ರೆ 2 ಪೀಸ್ ಆಗುತ್ತೆ, ಓಪನ್ ಆಗುತ್ತೆ. ಅದನ್ನ ಬೇಕಾದ್ರೆ ಕೊಡ್ಬೋದು, ಹಾಫ್ ಪೀಸ್. ಓಕೆ. ಅರ್ಧ kg ವರೆಗೂ ಬರುತ್ತೆ. ಅರ್ಧ kg ವರೆಗೂ ಬರುತ್ತೆ. ಓಕೆ. ಭಾಷಾ ಅಂತ ರಿವರ್ ಫಿಶ್. ಹೌದು. ಓಕೆ. ಮತ್ತೆ ಹೆಲ್ತ್ಗೆ ಬಹಳ ಒಳ್ಳೇದು. ಹೌದು ಸರ್, ಇದು ಬೇಕಾದ್ರೆ ಗೂಗಲ್ ಸರ್ಚ್ ಮಾಡಿ ನೋಡಿ. ಆರ್ಥೋಟೈಟಿಸ್ಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಇದರ ಆಯಿಲ್. ಓಕೆ. ಇದು ಆಯಿಲ್ ಎಷ್ಟು ಅನುಕೂಲ ಅಂತಂದ್ರೆ ಆಕ್ಚುಲಿ ಮೆಡಿಸಿನ್ ಮಾಡ್ತಾರೆ ಅಂತ ಹೇಳ್ತಾರೆ. ಆರ್ಥೋಟೈಟಿಸ್ಗೆ ಸ್ಪೆಷಲಿ ಆರ್ಥೋಟೈಟಿಸ್ಗೆ ಇದು ಒಳ್ಳೇದು ಅಂತ ಹೇಳ್ತಾರೆ. ಮೆಡಿಸಿನ್ಗೂ ಕೂಡ ಅದು ಬಹಳ ಈ ಮೀನ ಯೂಸ್ ಮಾಡ್ತಾರೆ. ಓಕೆ. ಇದು ಬಾಂಗ್ಡಾ. ಬಾಂಗ್ಡಾ ಸೀ ಫಿಶ್ ಬಾಂಗ್ಡಾ. ಇದು ಸರ್, ಬಾಂಗ್ಡಾದಲ್ಲಿ 2 ತರ ವೆರೈಟಿಗಳು ಬಾಂಗ್ಡಾ ಬರುತ್ತೆ. ಒಂದು ಮಂಗಳೂರು ಫಿಶ್, ಇನ್ನೊಂದು ಆಂಧ್ರ ಕಡೆ ಬರೋದು. ಮಂಗಳೂರು ಫಿಶ್ ಒಂಥರ ಸಾಫ್ಟ್, ಒಂಥರ ಬೇರೆ ತರ ಇರುತ್ತೆ ಕ್ವಾಲಿಟಿ. ಆಂಧ್ರ ಫಿಶ್ಗಳೆಲ್ಲ ಬೇರೆ ತರ ಇರುತ್ತೆ. ಮಂಗಳೂರು ಫಿಶ್ ಆಕ್ಚುಲಿ ಚಂದ. ಅರಬ್ಬಿ ಸಮುದ್ರದ ಮೀನುಗಳಿಗೆ ಮೀನ್ ಟೇಸ್ಟೇ ಬೇರೆ, ಆಮೇಲೆ ಬಂಗಾಳ ಕೊಲ್ಲಿ ಮೀನ್ ಟೇಸ್ಟೇ ಬೇರೆ. ಹೌದು. ಇದು ಮಂಗಳೂರು ಫಿಶ್. ಮಂಗಳೂರು. ಆಮೇಲೆ ಇದು ಪ್ರಾನ್ಸ್ ಸರ್. ಇದು ಪ್ರಾನ್ಸ್ ಅಲ್ಲಿ ನೋಡಿ, ಇವಾಗ ರೆಡ್ ಮಸಾಲೆ ಮತ್ತೆ ಗ್ರೀನ್ ಮಸಾಲೆ 2 ವೆರೈಟಿ ಇದೆ. ರೆಡ್ ಮಸಾಲ ನಮ್ದು ಕುಂದಾಪುರ ಶೈಲಿ ಮಸಾಲೆ ಇದು. ಆಮೇಲೆ ಗ್ರೀನ್ ಮಸಾಲೆ ನೀವು ಏನ್ ನೋಡ್ತಾ ಇದ್ದೀರಾ, ಇದು ಉಪ್ಪು ಮುಂಚಿ ಮಸಾಲ. ಇದು ನಾವು ಇದನ್ನೆಲ್ಲ ಗೀ ರೋಸ್ಟ್ ಮಾಡ್ಕೊಡ್ತೀವಿ. ಗೀ ರೋಸ್ಟ್ ಇದು ಕೆಲವೊಂದು ಮೀನುಗಳನ್ನ ಗೀ ರೋಸ್ಟ್ ಮಾಡ್ಕೊಡ್ತೀವಿ. ಸೊ ಈ ಉಪ್ಪು ಮುಂಚಿ ಮಸಾಲ ಪ್ರಾನ್ಸ್ ಒಬ್ರು ಒಂದ್ಸಲ ತಿಂದ್ರು ಅಂತ ಅನ್ಕೊಳ್ಳಿ, ಇದು ಬೇಕೇ ಬೇಕು ಅನ್ನೋಂಥ ಟೇಸ್ಟ್ ಇರುತ್ತೆ. ಸ್ಪೆಷಲ್ ಅದೊಂಥರ ಬೇರೆ ತರ ಟೇಸ್ಟ್. ನಾರ್ಮಲಿ ತಿಂದಿರಲ್ಲ ಅನ್ಕೊಳ್ಳಿ, ಆ ಥರ ಟೇಸ್ಟ್ ಇರುತ್ತೆ. ಮಂಗಳೂರವ್ರು ಸ್ವಲ್ಪ ಪರಿಚಯ ಇರುತ್ತೆ, ಬಟ್ ಬೇರೆ ಎಲ್ಲೂ ಇರಲ್ಲ. ಹೌದು, ಸೌತ್ ಇಂಡಿಯಾದಲ್ಲಿ ಬೇರೆ ಎಲ್ಲೂ ನೋಡಿರಲ್ಲ, ಮಂಗಳೂರು ಸ್ವಲ್ಪ ಪರಿಚಯ ಇರುತ್ತೆ. ಇದು ಹಲ್ಗೆ ಮೀನ್ ಅಂತ ಸರ್. ಇದು ಕೂಡ ಸೀ ಫಿಶ್. ಮಧ್ಯ ಮುಳ್ಳು, ಬಾಚಣಿಗೆ ಟೈಪ್ ಮುಳ್ಳು ಬರುತ್ತೆ. ಇದು ಮುಳ್ಳು ಕಮ್ಮಿ ಇರುವಂತ ಮೀನು ಸರ್. ಇದು ಅರ್ಧ kg, 3/4 kg, 1/4 kg, 300 ಗ್ರಾಮ್ ಆ ಥರ ಬರುತ್ತೆ. ಇವಾಗ ಇಲ್ಲಿರೋದು 400 ಗ್ರಾಮ್ ಫಿಶ್. ಇದೇನು ನೋಡ್ತಾ ಇದ್ದೀರಾ, ಅಂಜಲ್. ಇದು ಅಂಜಲ್ ಸ್ಲೈಸ್ಗಳು. ಆಮೇಲೆ ಅಂಜಲ್ ಸ್ಲೈಸ್ ನಾವು ಇದು ಕುಂದಾಪುರ ಶೈಲಿ ಮಸಾಲ ಹಾಕ್ತೀವಿ, ರೆಡ್ ಮಸಾಲ. ಮತ್ತೆ ಇದು ವೈಟ್ ಪಾಂಪ್ರೇಟ್. ಇದಕ್ಕೂ ನಾವು ರೆಡ್ ಮಸಾಲನ ಯೂಸ್ ಮಾಡಿದ್ದೀವಿ. ಆಮೇಲೆ ಇದೇನು ನೋಡ್ತಾ ಇದ್ದೀರಾ, ನಮ್ಮಲ್ಲಿ ಸ್ಪೆಷಲ್ ಸರ್. ಇದು ಕಿಂಗ್ ಫಿಶ್ ಸ್ಲೈಸ್. ಇದು ನಮ್ಮಲ್ಲಿ ತುಂಬಾ ಮೂವ್ ಆಗುವಂತ ಫಿಶ್. ಇದು ಗ್ರೀನ್ ಮಸಾಲೆ ಮತ್ತೆ ರೆಡ್ ಮಸಾಲೆ ಎರಡರಲ್ಲೂ ಕೊಡ್ತೀವಿ. ಬೋನ್ಲೆಸ್. ಇದು ಕಂಪ್ಲೀಟ್ ಬೋನ್ಲೆಸ್. ಮಧ್ಯದಲ್ಲಿ ಮುಳ್ಳು ಇರುತ್ತೆ ಅಷ್ಟೇ, ಇಷ್ಟೇ ಪಾಯಿಂಟ್ ಮುಳ್ಳು. ಇದನ್ನು ತೆಗೆದೋಸ್ಕರ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಮಧ್ಯದ ಮಾತ್ರ ಮುಳ್ಳು, ಇನ್ನು ಮಿಕ್ಕಿ ಪೂರ್ತಿ ಮಾಂಸ ಇರುತ್ತೆ. ಮಕ್ಳ ಕೈಲಿ ಕೊಟ್ಟರೆ ಅವ್ರು ಆರಾಮಾಗಿ ತಿನ್ಕೊಳ್ತಾರೆ. ಆಮೇಲೆ ಮುಳ್ಳಂದ್ರೆ ಮುಳ್ಳಲ್ಲ, ಅದು ಇದು ಮೂಳೆ ತರ ಬರುತ್ತೆ. ಸೊ ಚುಚ್ಕೊಳ್ಳೋದು ಆ ಥರದ್ದೆಲ್ಲ ಏನು ಇರೋದಿಲ್ಲ, ಮಧ್ಯೆ ಮಾತ್ರ ಮುಳ್ಳಿರುತ್ತೆ. ಬೋನ್ಲೆಸ್. ಓಕೆ. ಧೂಳಾಗುತ್ತೆ ಮತ್ತೆ ಇದೆಲ್ಲ ಆಗುತ್ತೆ ಅಂದ್ಬಿಟ್ಟು. ಹೌದು ಸರ್, ಹೌದು. ಅದಕ್ಕೋಸ್ಕರ ಈ ಕವರ್ಗಳನ್ನೆಲ್ಲ ನಾವು ಆ್ಯಡ್ ಮಾಡ್ಕೊಂಡಿದ್ದೀವಿ. ಇದು ರಿವರ್ ಪಾಂಪೆಟ್ಸ್ ಸ್ಲೈಸ್. ಎಲ್ಲ ಕಡೆ ನೋಡಿರ್ತೀರಾ, ರೂಪ್ ಚಂದ್ ಅಂತ ಹೇಳ್ತಾರೆ. ರೂಪ್ ಚಂದ್. ಹೌದು. ಇದು ಫುಲ್ ಸ್ಲೈಸು, ಹಾಫ್ ಸ್ಲೈಸ್ ಈ ಥರ ಬರುತ್ತೆ. ಒಂದೇ ಮೀನಲ್ಲಿ ಬರುತ್ತೆ ಈ ಸ್ಲೈಸ್ಗಳೆಲ್ಲ. ಓಕೆ. ಹೌದು ಸರ್. ನೆಕ್ಸ್ಟ್ ಇದು ಜಿಲೇಬಿ. ಇದೆಲ್ಲ ಡ್ಯಾಮ್ದು ಅಥವಾ ಕೆರೆದು ಆ ಥರದ್ದು ಬರುತ್ತೆ. ಇದು ಓಕೆ. ಜಿಲೇಬಿ. ಟೈಗರ್ ಜಿಲೇಬಿ ಇರೋದಿಲ್ಲ, ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ. ಅರ್ಧ kg, 3/4 kg ಆ ಥರ ಸೈಜ್ಗಳು ಬರುತ್ತೆ. ಚಟ್ಲಿಕೆ, ಪ್ರಾನ್ಸ್ಗೆ ಚಟ್ಲಿಕೆರೆ ಅಂತ ಹೇಳ್ತಾರೆ. ಕೆರೆಯಲ್ಲಿ ಮಾಡೋದು ಪ್ರಾನ್ಸ್, ಅದರಲ್ಲೂ ಬರುತ್ತೆ. ಮತ್ತೆ ಸೀ ಫುಡ್ ಬರುತ್ತೆ ಪ್ರಾನ್ಸ್. ಆ ಥರ 2 ಥರ ಸಿಗುತ್ತೆ. ಮತ್ತೆ ಇನ್ನು ಒಂದ್ ಕಡೆ ಬೋರ್ಡ್ ನೋಡಿದೆ, ರೆಡಿ ಮಸಾಲೆ ದೊರೆಯುತ್ತದೆ. ಹೌದು ಸರ್, ಇಲ್ಲಿ ಇವಾಗ ನೋಡ್ಬೋದು. ಇದೇನಿದೆಯೋ ಮಸಾಲೆ, ಫಿಶ್ ಫ್ರೈ ಮಸಾಲ. ಇದು ಕಂಪ್ಲೀಟ್ ಕುಂದಾಪುರ ಶೈಲಿ ಮಸಾಲೆ. ಇದು ಕಂಪ್ಲೀಟ್ ರೆಡಿ ಇರುತ್ತೆ, ಹುಣಸೆಹಣ್ಣು ಸಮೇತ ಪ್ರತಿಯೊಂದು ಐಟಮ್ ಇಲ್ಲಿ ರೆಡಿ ಇರುತ್ತೆ. ಇದನ್ನ ನೀವು ಡೈರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡು ತವಾ ಫ್ರೈ ಮಾಡ್ಕೊಳ್ಬಹುದು. ಇದರಲ್ಲಿ ಈ ಬಾಕ್ಸ್ ಅಲ್ಲಿ 1/4 kg ಇದೆ. 1/4 kg ಬರುತ್ತೆ. ಇದನ್ನ ನೀವು 2 kg ಮೀನ್ನ ಫ್ರೈ ಮಾಡ್ಕೋಬಹುದು. 2 kg ಮೀನ್ನ ಫ್ರೈ ಮಾಡ್ಕೊಳ್ಬಹುದು. ಓಕೆ. ಎಷ್ಟಾಗುತ್ತೆ ಆ ಬಾಕ್ಸ್ಗೆ? ಇದು 90 ರೂಪೀಸ್ ಆಗುತ್ತೆ ಸರ್. 90 ರೂಪಾಯಿ. ಹೌದು ಸರ್.
ಕ್ವಾಲಿಟಿ ಅಷ್ಟೇ ಗಟ್ಟಿ ಇರುತ್ತೆ, ಕ್ವಾಲಿಟಿ ಇರುತ್ತೆ ಇದನ್ನ. ಓಕೆ, ನೀವು ಟೇಸ್ಟ್ ಮಾಡಿ ಸಾಕು. ಇದಕ್ಕೇನ ಮಿಕ್ಸ್ ಮಾಡಬೇಕು ಆ ಥರ ಏನು ಆ್ಯಡಿಂಗ್ ಇರಲ್ಲ, ಕಂಪ್ಲೀಟ್ ರೆಡಿ ಇರುತ್ತೆ. ಕಂಪ್ಲೀಟ್ ರೆಡಿ. ಇನ್ನೊಂದು ವಿಷಯ ಏನಂದ್ರೆ ಇದೊಂದು 10 ರಿಂದ 15 ದಿನ ನೀವು ಫ್ರಿಜ್ಜಲ್ಲಿ ಇಟ್ಕೋಬಹುದು. ಫ್ರಿಜ್ಜಲ್ಲಿ ಇಡಬಹುದು. ಹೌದು, ಇವಾಗ ಎತ್ಕೊಂಡು ಹೋದ್ರಿ ಅಂತಂದ್ರೆ 10-15 ದಿನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಇದು ಒಂದು ಬಾಕ್ಸ್ 2 kg ಮೀನ್ನ ಬೇಯಿಸ್ಕೋಬಹುದು. ಇದಕ್ಕಿಂತ ಕಮ್ಮಿ ಬೇಕು ಆ ಥರ ಏನೋ ಸಿಗುತ್ತಾ ಅಥವಾ ಇದೆ? ಇದು ಯಾಕಂದ್ರೆ 1/4 kg ಅನ್ನೋದೇ ಸ್ವಲ್ಪ ಇದಕ್ಕಿಂತ ಚಿಕ್ಕ ಬಾಕ್ಸ್ಗಳು ಸಿಗಲ್ಲ ನಮಗೆ. ಬಾಕ್ಸ್ಗಳು ಸಿಗಲ್ಲ. ಹೌದೌದು, ಇಲ್ಲ ಬಾಕ್ಸ್ಗಳು ತಗೊಂಡು ಹಾಕ್ಬೇಕಂತ ಸ್ವಲ್ಪ ಕಷ್ಟ ಆಗ್ಬೋದು. ಅದರಿಂದ 1/4 kg ಅನ್ನೋದು ಮಿನಿಮಮ್ ಮಾಡ್ಕೊಂಡಿದ್ದೀವಿ. ಮೊದಲೆಲ್ಲ ತುಂಬಾ ಜನ ಕೇಳ್ತಾ ಇದ್ರು, ನಾವು ಮೊದಲು ಕೊಡ್ತಾ ಇರಲಿಲ್ಲ. ಈಗ ಒಂದು 6 months ಇಂದ ನಾವು ಕೊಡ್ತಾ ಇದ್ದೀವಿ. ಮೊದಲು ತುಂಬಾ ಕೇಳೋರ್ಗೆ ಏನು ಹೇಳ್ತಿದ್ವಿ, ವಾಪಸ್ ಹೋಗಬಾರ್ದು ಅಂದ್ಬಿಟ್ಟು ಸ್ವಲ್ಪ ನಾವು ಏನು ಮಸಾಲೆ ಯೂಸ್ ಮಾಡಿದ್ವಿ ಕೊಟ್ಬಿಟ್ಟು ತಗೊಂಡೋಗಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ವಿ. ತುಂಬಾ ಜನ ರಿಕ್ವೈರ್ಮೆಂಟ್ ಇರೋದ್ರಿಂದ ನಾವು ಇದನ್ನ ಬಾಕ್ಸ್ ಮಾಡಿ ಕೊಡ್ತಾ ಇದೀವಿ ಸರ್. ಮತ್ತೆ ಟೈಮಿಂಗ್ಸ್ ಏನಿದೆ ಸರ್? ಇದು 5:30 ಓಪನ್ ಆಗುತ್ತೆ ಸರ್ ನಮ್ದು. ಈವ್ನಿಂಗ್ 5:30 ಓಪನ್ ಆಗುತ್ತೆ. 10-10:30 ಅದಕ್ಕಿಂತ ಮೊದಲೇ ವೆರೈಟಿಗಳು ಖಾಲಿ ಆಗ್ತಾ ಬರುತ್ತೆ. 9:30 ಅನ್ಕೊಳ್ಳಿ ಒಂದು ಆವರೇಜ್. 9:30 10 ಅಷ್ಟರಲ್ಲಿ ಎಂಡೆಂಡಲ್ಲಿ ಬಂದ್ಬಿಡುತ್ತೆ. ವೆರೈಟಿಗಳೆಲ್ಲ ಇರುತ್ತಲ್ಲ, ಸ್ಟಾರ್ಟಿಂಗ್ ಎಲ್ಲ ವೆರೈಟಿಗಳು ಒಂದೊಂದೇ ಖಾಲಿ ಆಗ್ತಾ ಬರುತ್ತೆ. ಇದೊಂದು ವಿಷಯ. ಮತ್ತೆ ಇನ್ನು ರಜಾ ಏನೋ ಮಾಡ್ತಿದ್ದೀರಾ? ಎವ್ರಿ ಮಂಡೇ ರಜಾ ಇರುತ್ತೆ. ಆಮೇಲೆ ಹಬ್ಬದ ದಿನ, ಈಗ ಮೇನ್ ಗಣೇಶ ಹಬ್ಬ ಬಂತಂದ್ರೆ ಅವತ್ತಿನ ಒಂದು ದಿನ ರಜಾ, ಆ ಥರ ಹಾಗೆ ಒಂದೊಂದು ರಜಾ ಮಾಡ್ಕೊಳ್ತೀವಿ ಮೇನ್ ಹಬ್ಬಕ್ಕೆ. ಪ್ರತಿದಿನ ಇಷ್ಟು ತರ ಫಿಶ್ ಸಿಗುತ್ತಾ? ಆಕ್ಚುಲಿ ಇನ್ನೂ ಜಾಸ್ತಿ ವೆರೈಟಿಗಳಿರುತ್ತೆ. ಇವಾಗ ಆಕ್ಚುಲಿ ಸೀಸನ್ ಇಲ್ಲ, ಮೀನುಗಳು ಸಿಗದೆ ಇರೋದು ಆ ಥರದ್ದು ಆಗಿರೋದ್ರಿಂದ ಮಳೆ ಆ ಥರದ್ದೆಲ್ಲ ಆಮೇಲೆ ಕೆಲವು ದಿನ ಮೀನುಗಳು ಹಿಡಿಬಾರ್ದು ಅಂತೆಲ್ಲ ಇರುತ್ತೆ, 1.5 ತಿಂಗಳು. ಆ ಸೀಸನ್ ಇರುವಾಗ ನಮ್ಗೆ ಮೀನುಗಳು ಸಿಗಲ್ಲ, ಆದ್ರಿಂದ ಕಮ್ಮಿ. ಮಾಮೂಲಿ ನಮ್ಮ ಹತ್ರ 12 ರಿಂದ 13 ವೆರೈಟಿ ಸಿಗುತ್ತೆ. ಈಗ ಪ್ರೆಸೆಂಟ್ ಒಂದು 7, 8, 9 ವೆರೈಟಿಗಳು ಇದೆ. ಮತ್ತೆ ಇನ್ನು ಕೊಬ್ಬರಿ ಎಣ್ಣೆ ಏನೋ ಯೂಸ್ ಮಾಡ್ತೀರಾ? ನಾವಿಲ್ಲಿ ಗೀ ರೋಸ್ಟ್ ಮತ್ತೆ ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡ್ತೀವಿ. ಸನ್ಪ್ಯೂರ್ ಆಯಿಲ್ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ. ಕೆಲವರು ಬೇಕು ಅಂತ ಕೇಳಿದ್ರು ಮಾತ್ರ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ. ಕೆಲವರಿಗೆ ಕೊಬ್ಬರಿ ಎಣ್ಣೆ ಬರಲ್ಲ, ಅದರಿಂದ ಕೆಲವರು ಬೇಕು ಅಂತ ಅಂದಾಗ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀವಿ. ಕೆಲವೊಂದಲ್ಲ ಅದೇ ಹೇಳಿದ್ನಲ್ಲ, ಒಂದು 4-5 ವೆರೈಟಿಗೆ ಗೀ ರೋಸ್ಟ್ ಇರುತ್ತೆ. ಇನ್ನು ಮಿಕ್ಕಿದೆಲ್ಲ ಮಾಮೂಲಿ ರೆಗ್ಯುಲರ್ ಸನ್ಪ್ಯೂರ್ ಆಯಿಲ್ ಇರುತ್ತೆ. ನಮಗೆ ದಿನಕ್ಕೊಂದು 1-2-3 ಲೀಟರ್ ಇದೋದ್ರೆ ಒಂದು ಅರ್ಧ ಲೀಟ್ರು 3/4 ಲೀಟ್ರು ತುಪ್ಪ ಹೋಗುತ್ತೆ. ಬಳಸೋ ಪದಾರ್ಥಗಳೆಲ್ಲ ಒಳ್ಳೆ ಕ್ವಾಲಿಟಿ ಇದೆ. ಹೌದು ಸರ್, ಹೌದು. ಇದ್ರಲ್ಲೇನು ಉಳಿಸೋಂಥದ್ದು ಏನು ಇರಲ್ಲ. ಇವಾಗ 2 ಲೀಟ್ರು 2.5 ಲೀಟ್ರಲ್ಲಿ ಎಷ್ಟು 60 ರೂಪಾಯಿ 70 ರೂಪಾಯಿ 80 ರೂಪಾಯಿ ಉಳಿಸ್ಬೋದು. ಅದು ಉಳಿಸಿ ಏನು ಮಾಡ್ತೀರಾ? ಅದು ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ನಂಗೆ ಸಿಕ್ತಂದ್ರೆ ಅದನ್ನೇ ಹಾಕ್ತೀನಿ. ಇದ್ರೇನು ಕಳ್ಕೊಳ್ಳೋದೇನಿಲ್ಲ. ಇದು ಆರೋಗ್ಯಕ್ಕೂ ಒಳ್ಳೆಯದು. ಮನೇಲಿ ಯೂಸ್ ಮಾಡೋದು ಇದನ್ನೇ. ಇನ್ನೂ ಚೆನ್ನಾಗಿರೋದು ಯಾರು ಸಜೆಸ್ಟ್ ಮಾಡಿದ್ರೆ ಅದನ್ನು ತಂದು ಹಾಕ್ತೀವಿ. ಓಕೆ, ಇನ್ನು ಪ್ರೈಸಸ್ ಎಲ್ಲ ಹೆಂಗಿರುತ್ತೆ ಸರ್? ಪ್ರೈಸಸ್ ಬೇಸಿಕ್ 50 ಇಂದ ಶುರು ಆಗುತ್ತೆ. 150, 200, ಕೆಲವೊಂದು ಮೀನು 250, 300 ಆ ಥರ ಹೋಗುತ್ತೆ. ಬಟ್ ಇವಾಗ ಸೀಸನ್ ಇವಾಗ ಕಮ್ಮಿ ಆಗ್ತಾ ಬರುತ್ತೆ. ಇನ್ನೊಂದು ವೀಕಲ್ಲೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸೊ ಒಂದೊಂದೇ ವೆರೈಟಿಗಳು ಆ ಟೈಮ್. ಇವಾಗ ಸಮುದ್ರ ಮೀನು ಏನಂತಂದ್ರೆ ಒಂದೇ ಇದರಲ್ಲಿ ಇರಲ್ಲ, ರೇಟಲ್ಲಿ ಇರಲ್ಲ, ಪ್ರೈಸ್ ವೇರಿ ಆಗ್ತಾ ಇರುತ್ತೆ. ಈ ಡ್ಯಾಮ್ದು ಮತ್ತೆ ಈ ಕೆರೆ ಮೀನುಗಳಲ್ಲಿ ಏನಿದೆಯೋ ಅದೆಲ್ಲ ಒಂದೇ ರೇಟ್ ಫಿಕ್ಸ್. ಈಗ 4 ವರ್ಷದಿಂದ ನಾವು ಏನು ರೇಟ್ ಕೊಡ್ತಿದ್ವಿ ಅದೇ ರೇಟ್ ಇದೆ. ಏನು ಚೇಂಜಸ್ ಇಲ್ಲ, 1 ರೂಪಾಯಿ ಚೇಂಜಸ್ ಆಗಲ್ಲ, ಅದೇ ರೇಟ್ ಇದೆ. ಮತ್ತೆ ನಾ ಕುಂದಾಪುರ ಫಿಶ್ ತವಾ ಫ್ರೈಗೆ ಬರಬೇಕು ಅಂದ್ರೆ ಯಾವ ಏರಿಯಾ ಮತ್ತೆ ನಿಯರ್ ಬೈ ಲೊಕೇಶನ್ ಏನಿದೆ? ಇದು ಆಕ್ಚುಲಿ ಗಿರಿನಗರ ಬರುತ್ತೆ. ಗಿರಿನಗರ ಔಲಹಳ್ಳಿ BDA ಪಾರ್ಕ್. ಇಲ್ಲಿ ಎದುರುಗಡೆ BDA ಪಾರ್ಕ್ ಇದೆ. BDA ಪಾರ್ಕ್ ಆಪೋಸಿಟ್ ಔಲಹಳ್ಳಿ BDA ಪಾರ್ಕ್. ಈ ಕಡೆಯಿಂದ ಮಾರ್ಕೆಟಿಂದ ಬರ್ತೀವಿ ಅಂದ್ರೆ ಸ್ಯಾಟಲೈಟ್ ಬಸ್ ಸ್ಟಾಪ್ ಹತ್ರ ಮುಂದೆ ಲೆಫ್ಟ್ ತಗೋಬೇಕಾಗುತ್ತೆ. ಈ ಕಡೆ ಬನಶಂಕರಿಂದ ಬರ್ತೀವಿ ಅಂತಂದ್ರೆ ಗಿರಿನಗರ ಅಥವಾ ಹೊಸಕಳ್ಳಿ ಕಡೆಯಿಂದ ಬಂದು ಗಿರಿನಗರ ಔಲಹಳ್ಳಿ BDA ಪಾರ್ಕ್. ಔಲಹಳ್ಳಿ BDA ಪಾರ್ಕ್ ಅಂದ್ರೆ ಗೊತ್ತಾಗ್ಬಿಡುತ್ತೆ. ಹೌದು ಸರ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು. ಕುಂದಾಪುರ ಫಿಶ್ ತವಾ ಫ್ರೈಯಲ್ಲಿ ನಾವು ತೊಗೊಂಡಿರುವಂಥದ್ದು ಕಿಂಗ್ ಫಿಶ್. ಅದು ಸ್ಲೈಸು ತೊಗೊಂಡಿರುವಂಥದ್ದು ಹಸಿರಾಗಿ ಕಾಣಿಸ್ತಾ ಇದೆ. ತುಪ್ಪ ಬಳಸಿ ಮಾಡಿರುವಂಥದ್ದು. ಅಂದರೆ ಕೆಲವೊಂದು ಫಿಶ್ಗಳಿಗೆ ಮಾತ್ರ ಇವರು ತುಪ್ಪನ ಬಳಸ್ತಾರಂತೆ, ಇನ್ನು ಕೆಲವೊಂದಕ್ಕೆ ಮಾಮೂಲಿ ಸನ್ಪ್ಯೂರ್ ಆಯಿಲ್ನೇ ಇವರು ಬಳಸುವಂಥದ್ದು. ಮತ್ತು ಈರುಳ್ಳಿ ಹಾಗೂ ನಿಂಬೆ ಹಣ್ಣು ಕೊಟ್ಟಿರುವಂಥದ್ದು, ಜೊತೆಗೆ ಸೌದೆ ಒಲೆ. ಸೊ ಸೌದೆ ಒಲೆ ಅಂದಾಗ ಟೇಸ್ಟ್ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಆರೋಗ್ಯಕ್ಕೂ ಬಹಳ ಉತ್ತಮವಾಗಿರುವಂಥದ್ದೇ ಸೌದೆ ಒಲೆ ಅಂತ ಅಂದಾಗ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಆ ಫಿಶ್ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಜೊತೆಗೆ ಸಮುದ್ರದ ಮೀನು ಇನ್ನೂ ರುಚಿ ಜಾಸ್ತಿ. ಮತ್ತು ಇನ್ನೊಂದೇನು ಅಂದರೆ ಆ ಮಸಾಲೆ ಇದೆಯಲ್ಲ ಅಂಥ ಖಾರ ಇಲ್ಲ. ಕೆಲವೊಂದು ಟೈಮ್ ಸಿಕ್ಕಾಬಿಟ್ಟೆ ಖಾರ ಅನಿಸ್ಬಿಡುತ್ತೆ, ಅಂಥ ಖಾರ ಇಲ್ಲ, ಮೈಲ್ಡ್ ಖಾರ ಸಿಗುತ್ತೆ. ಎಂಥವ್ರು ಮಕ್ಕಳು ಕೂಡ ತಿನ್ಬಿಡ್ಬೋದು, ಆ ರೇಂಜ್ಗೆ ಖಾರ ಇದೆ. ಮತ್ತು ಚಾಟ್ ಮಸಾಲ ಬಳಸಲ್ಲ, ಕೆಲವೊಬ್ಬರು ಚಾಟ್ ಮಸಾಲ ಬಳಸ್ಬಿಡ್ತಾರೆ. ಆ ಚಾಟ್ ಮಸಾಲ ಹಾಕಿದ್ರೆ ಯೂಶ್ವಲಿ ಆ ಟೇಸ್ಟ್ ರಪ್ಪಂತ ಸಿಕ್ಬಿಡುತ್ತೆ. ಬಟ್ ಆದರೆ ಇವರು ಚಾಟ್ ಮಸಾಲ ಬಳಸ್ತಾ ಇಲ್ಲ, ಹೋಮ್ ಮೇಡ್ ಮಸಾಲಾನೇ ಬಳಸ್ತಾ ಇರುವಂಥದ್ದು. ಜೊತೆಗೆ ಮ್ಯಾರಿನೇಟ್ ಮಾಡಿರ್ತಾರೆ. ಅದಾದಮೇಲಿಂದ ತವಾ ಮೇಲೆ ಮತ್ತಿನ್ನೊಂದಷ್ಟು ಮಸಾಲ ಹಾಕಿ ನೀಟಾಗಿ ತವಾ ಮಾಡಿ ಫ್ಲಿಪ್ ಮಾಡಿ ತಿರುವಾಕಿ ಮಗ್ಚಾಕಿ
ಕೊಡ್ತಾರೆ. ಸಕ್ಕತ್ತಾಗಿದೆ, ಚೆನ್ನಾಗಿ ಬೆಂದಿದೆ ಕೂಡ ಒಂದು ಕಡೆ. ಸೊ ಸೂಪರ್ ಮರ. ಚಟ್ನಿ ಇದೆ, ಹಂಗೆ ಚೆನ್ನಾಗಿದೆ. ನಿಜ ಹೇಳಬೇಕು ಅಂದರೆ ಚಟ್ನಿ ಜೊತೆ ಒಂದ್ಸತಿ ತಿನ್ಬಿಡೋಣ. ಸೂಪರ್. ಏನು ಗೊತ್ತಾ, ಹಾಗೆ ತಿನ್ನೋದಕ್ಕೆ ಬೇರೆ ಥರ ಟೇಸ್ಟು, ಚಟ್ನಿಯೊಂದಿಗೆ ತಿಂದರೆ ಇನ್ನೂ ಬೇರೆ ಥರ ಟೇಸ್ಟು. ಲೈಟಾಗಿ ಹುಳಿ ಸಿಗುತ್ತೆ ಚಟ್ನೀಲಿ, ಅಂಥ ಖಾರ ಅದೂ ಇಲ್ಲ. ಮತ್ತು ಇನ್ನು ಫಿಶ್ ಅಂತ ಬಂದಾಗ ಇದರಲ್ಲಿ ಮಿಡ್ಲಲ್ಲಿ ಒಂದೇ ಒಂದು ಮಧ್ಯದಲ್ಲಿ ಒಂದೇ ಒಂದು ಮುಳ್ಳು ಬರುತ್ತಂತೆ, ಸುತ್ತ ಅಂತ ಮುಳ್ಳೇನು ಬರೋಲ್ಲ. ನಾನಂತೂ ಮೀನಲ್ಲಿ ಮುಳ್ಳು ಬಿಡಿಸೋದಕ್ಕೆ ಸಿಕ್ಕಾಬಟ್ಟೆ ಒದ್ದಾಡ್ತೀನಿ. ಈ ಥರ ಫಿಶ್ ಸಿಕ್ಬಿಟ್ರಂತೂ ಹಬ್ಬ ಮಾಡಿಬಿಡ್ತೀನಿ. ಮತ್ತೇನೋ ಮೀನು ಅಂದಾಗ ಮುಳ್ಳು ಬಿಡಿಸೋದೇ ಹರ ಸಾಹಸ. ಅದು ಹೆಂಗೆ ತಿಂತಾರೆ ಅನ್ನೋದೇ ನನಗೆ ಈಗಲೂ ಆ ಒಂದು ಕ್ವಶನ್ ಮಾರ್ಕ್ ಹಂಗೆ ಇದೆ. ಅದು ಹೆಂಗೆ ತಿನ್ಬಿಡ್ತಾರೆ, ಅಷ್ಟು ಈಸಿಯಾಗಿ ತಿಂತಾರಲ್ಲ ಅಂತ ಅದೊಂದು ಕ್ವಶನ್ ಮಾರ್ಕ್ ನನಗೆ. ನಾವು ಇಷ್ಟೊಂದು ಕಷ್ಟಪಡ್ತೀವಲ್ಲ ಒಂದು ಮೀನು ತಿನ್ನೋದಕ್ಕೆ ಅಂತ. ಇದು ತುಂಬ ಚೆನ್ನಾಗಿದೆ. ನಿಂಬೆಹಣ್ಣು ಹಾಕ್ಕೊಂಡು ತಿನ್ಬೋದು, ಹಾಗೆ ಬೇಕಾದ್ರೆ ತಿನ್ಬೋದು, ಹೆಂಗೆ ಬೇಕಾದ್ರೂ ತಿನ್ಬೋದು. ಅಲ್ಟಿಮೇಟ್ ಟೇಸ್ಟ್ ಇದೆ ಮಾತ್ರ. ಖಾಲಿ ಮಾಡ್ಬಿಟ್ಟು ರಪ್ಪಂತ ಪ್ರಾನ್ಸ್ ಗೀ ರೋಸ್ಟು ತೊಗೊಂಬಿಡೋಣ. ಪ್ರಾನ್ಸ್ ಗೀ ರೋಸ್ಟು ತೊಗೊಂಡಿದ್ದೀವಿ. ಫಸ್ಟು ಹಾಗೆ ಟ್ರೈ ಮಾಡೋಣ. ವರ್ಣನೆಗೆ ನಿಲುಕದ್ದು ಅಂತೀವಲ್ಲ, ಇದೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ತೀರ ಕಮ್ಮಿ ಅನಿಸುತ್ತೆ. ಇನ್ನು ಏನೇನೆಲ್ಲ ಹೇಳ್ಬೋದು ಅಂಥ ಖಾರ ಇಲ್ಲ ಮಾತ್ರ. ತುಂಬ ಚೆನ್ನಾಗಿದೆ, ಮಕ್ಳಿಗೂ ಕೊಡ್ಬೋದು, ಆ ರೇಂಜಿಗಿದೆ. ಚೆನ್ನಾಗಿದೆ. ಖಾರ ಬೇಕು ಅಂದರೆ ಹೇಳಿ ಹಾಕಿಸ್ಕೊಳ್ಳಿ, ಬಟ್ ತೀರಾ ಖಾರ ಬರೋಲ್ಲ. ಆರಾಮ್ಸೆ ತಿನ್ನಿ, ತುಂಬ ಇಷ್ಟ ಆಗುತ್ತೆ. ಆ ಸ್ಮೋಕಿ ಫ್ಲೇವರೇ ನಿಮಗೆ ಬಹಳ ಇಷ್ಟವಾಗುವಂಥದ್ದು. ಇನ್ನು ಅಂದರೆ ಮಾಮೂಲಿ ಪ್ರಾನ್ಸು ಸ್ವಲ್ಪ ಕೊಬ್ಬರಿ ಥರ ಸಿಗುವಂಥದ್ದು, ಅಂದರೆ ಆ ಥರ ಕರುಮ್ ಅಂತ ಸಿಗುತ್ತೆ. ಚೆನ್ನಾಗಿದೆ. ಹಾಗೆ ಬೇಕಾದ್ರೂ ತಿನ್ಬೋದು. ಚಟ್ನಿ ಕೊಟ್ಟಿರ್ತಾರೆ, ಚಟ್ನಿ ಜೊತೆ ಬೇಕಾದ್ರೂ ನೀವು ಟ್ರೈ ಮಾಡಿ. ಚಟ್ನಿ ಜೊತೆ ತಿಂದಾಗ ಸ್ವಲ್ಪ ಹುಳಿ ಸಿಗುತ್ತೆ. ಚೆನ್ನಾಗಿದೆ. ಹುಳಿಯಾಗಿ ಒಂದೊಳ್ಳೆ ಫಿಶ್ ತವಾ ಫ್ರೈನ ಟ್ರೈ ಮಾಡಬೇಕು ಅಂದರೆ ಧಾರಾಳವಾಗಿ ಇಲ್ಲಿ ಬರ್ಬೋದು. ಗಿರಿನಗರ ಆವಲಹಳ್ಳಿ BDA ಪಾರ್ಕ್ ಇದೆ, ಅದರ ಅಪೋಸಿಟಲ್ಲೇ ಇದೆ. ಅದ್ಭುತವಾಗಿರೋಂಥ ಫಿಶ್ ತವಾ ಫ್ರೈಸ್ ಸಿಗುತ್ತೆ. ಬನ್ನಿ. ಎರಡೇ ನಾನು ಟ್ರೈ ಮಾಡಿದ್ದು, ಸುಮಾರಿದೆ. ನೀವು ಯಾವುದನ್ನು ಬೇಕಾದ್ರೂ ಟ್ರೈ ಮಾಡ್ಬೋದು. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.